ಹಾಯ್ ಫ್ರೆಂಡ್ಸ್, ಮತ್ತೆ ವೀಕ್ಲಿ ಟೆಕ್ ನ್ಯೂಸ್ಗೆ ಸ್ವಾಗತ. ಇದು ವೀಕ್ಲಿ ಟೆಕ್ ನ್ಯೂಸ್ ನಂಬರ್ 15. ಏಪ್ರಿಲ್ 26 ಮೇ 2 ಏನೇನು ತುಂಬಾ ಇಂಪಾರ್ಟೆಂಟ್ ಟೆಕ್ ನ್ಯೂಸ್ ಇದೆ ಅದನ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗ್ತೀನಿ. ನೀವು ನೋಡ್ತಿದ್ದೀರಾ ಬೇಸಿಕ್ ಟ್ಯುಟೋರಿಯಲ್ಸ್ ಫಾರ್ ಯೂಟ್ಯೂಬ್ ಕನ್ನಡ ಚಾನಲ್. ನಾನು ನಿಮ್ಮ ಸಂತೋಷ್ ಗುರುರಾಜ್. ಈ ವಾರದ ಟೆಕ್ ನ್ಯೂಸ್ ಏನು ಅಂತ ನೋಡೋಕ್ಕೂ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಆನಂತರ ಪಕ್ಕದಲ್ಲೇ ಬರೋ ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಇಮೇಲ್ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಸೊ ಫಸ್ಟ್ ಟೆಕ್ ನ್ಯೂಸ್ ನೋಡೋದಾದ್ರೆ ಇ ಕಾಮರ್ಸ್ ವೆಬ್ಸೈಟ್ಗಳಿಗೆ ಸಂಬಂಧಪಟ್ಟಿರೋದು. ಈ ಮೇ 3 ತಾರೀಕಿಂದ ಇ ಕಾಮರ್ಸ್ ವೆಬ್ಸೈಟ್ಸ್ ಅಲ್ಲಿ ನಾನ್ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಸ್ಟಾರ್ಟ್ ಆಗುತ್ತೆ ಸೇಲ್ಸ್ ಅನ್ನೋದು. ಎಕ್ಸಾಂಪಲ್ ತಗೊಳ್ಳೋದಾದ್ರೆ ಮೊಬೈಲ್ಸ್ ಇರ್ಬೋದು, ಇದನ್ನ ಕೇವಲ ಎಲ್ಲೆಲ್ಲಿ ಗ್ರೀನ್ ಮತ್ತೆ ಆರೆಂಜ್ ಝೋನ್ ಇರುತ್ತೆ ಅಲ್ಲಿ ಮಾತ್ರ ಸ್ಟಾರ್ಟ್ ಮಾಡ್ತಿದ್ದಾರೆ. ಎಲ್ಲಿ ರೆಡ್ ಝೋನ್ಸ್ ಕಂಟೈನ್ಮೆಂಟ್ ಝೋನ್ಸ್ ಇರುತ್ತೆ ಅಲ್ಲಿಗೆ ಯಾವುದೇ ರೀತಿಯ ಒಂದು ನಾನ್ ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಅನ್ನೋದು ಸಿಗಲ್ಲ. ಅಲ್ಲಿ ಕೇವಲ ಏನಿದ್ರು ಎಸೆನ್ಷಿಯಲ್ ಪ್ರಾಡಕ್ಟ್ಸ್ ಮಾತ್ರ ಸಿಗುತ್ತೆ. ನೀವೇನಾದ್ರೂ ಬುಕ್ ಮಾಡ್ಬೇಕಂದ್ರೆ ಅಮೆಝಾನ್ ಫ್ಲಿಪ್ಕಾರ್ಟ್ ಅಲ್ಲಿ ಈಗ ಬುಕ್ ಮಾಡ್ಕೋಬಹುದಾಗುತ್ತೆ. ಸೊ ನಿಮ್ಗೆ ಡಿಲಿವರಿ ಅನ್ನೋದು ಒಂದು ವಾರದ ನಂತರ ಆಗುತ್ತೆ. ಸೊ ಎಲ್ಲಿ ಗ್ರೀನ್ ಮತ್ತೆ ಎಲ್ಲೋ ಇರುತ್ತೆ ಅಲ್ಲಿ ನಿಮ್ಗೆ ಮುಂಚೆ ಯಾವ ರೀತಿ ಸಿಕ್ತಿತ್ತು ಅದೇ ರೀತಿ ಡಿಲಿವರಿ ಅನ್ನೋದು ಸಿಗ್ತಾ ಹೋಗುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದು ಆರೋಗ್ಯ ಸೇತು ಅಪ್ಲಿಕೇಶನ್ ಗೆ ಸಂಬಂಧಪಟ್ಟಿರೋದು. ಇದೊಂದು ರೆಕಾರ್ಡ್ ಅಂತ ಹೇಳ್ಬೋದು. ಈ ಅಪ್ಲಿಕೇಶನ್ ಹೆಚ್ಚು ಕಮ್ಮಿ ರಿಲೀಸ್ ಆಗಿ ಒಂದು 15-20 ದಿವಸ ಆಗಿರ್ಬೋದು. 7.5 crore ಜನ ಇದನ್ನ ಇನ್ಸ್ಟಾಲ್ ಮಾಡ್ಕೊಂಡಿದ್ದಾರೆ. ಸೊ ಇದೊಂದು ಗ್ರೇಟ್ ರೆಕಾರ್ಡ್ ಅಂತ ಹೇಳ್ಬೋದು. ಅದು ಹೆಲ್ತ್ ಸೆಕ್ಟರ್ ಅಲ್ಲಿರುವಂತ ಒಂದು ಅಪ್ಲಿಕೇಶನ್. ಸೊ ಬಹಳ ಒಳ್ಳೇದು, ಇನ್ನು ಬಹಳಷ್ಟು ಜನ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅಂದ್ರೆ ಯಾರ್ಯಾರು ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಮಿಸ್ ಮಾಡದೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಬಹಳ ಹೆಲ್ಪ್ಫುಲ್ ಆಗುತ್ತೆ. ಈಗ ಒಂದು ಅಪ್ಡೇಟ್ ಸಹ ಬಂದಿದೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಒಂದ್ ವೇಳೆ ನೀವು ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಆರೋಗ್ಯ ಸೇತುನ ಓಪನ್ ಮಾಡಿ ನೀವು ಅದನ್ನ ಚೆಕ್ ಮಾಡಿದ್ದೆ ಆದ್ರೆ ಅಲ್ಲಿ ನಿಮ್ಮ ಏರಿಯಾದಲ್ಲಿ 500 meter ಅಲ್ಲಿ ಎಷ್ಟು ಜನಕ್ಕೆ ಹುಷಾರಿಲ್ಲ, ಎಷ್ಟು ಜನಕ್ಕೆ COVID-19 ಇದೆ, ಅಥವಾ 1 kilometer ಡಿಸ್ಟೆನ್ಸ್ ಅಲ್ಲಿ ಎಷ್ಟು ಜನಕ್ಕೆ ಇದೆ ಅಂತ ಕ್ಲಿಯರ್ ಆಗಿ ತೋರಿಸುತ್ತೆ. ಸೊ ಅದರಿಂದ ಬಹಳ ಹೆಲ್ಪ್ ಆಗುತ್ತೆ ನೀವು ಆ ಜಾಗದಿಂದ ಸೇಫ್ ಆಗಿರೋಕ್ಕೆ. ಅದಷ್ಟೇ ಅಲ್ಲದೆ ಈಗ ಕಂಟೈನ್ಮೆಂಟ್ ಝೋನ್ಸ್ ಎಲ್ಲೆಲ್ಲಿದೆ ಅಂದ್ರೆ ಈ ರೆಡ್ ಝೋನ್, COVID-19 ಒಂದು ರೆಡ್ ಝೋನು, ಅಲ್ಲಿ ಪ್ರತಿಯೊಬ್ಬರು ಕಂಪಲ್ಸರಿ ಆರೋಗ್ಯ ಸೇತು ಆಪ್ನ ಹಾಕೊಳ್ಳಬೇಕು ಅಂತ ಒಂದು ಗವರ್ಮೆಂಟ್ ರೂಲ್ ಅನ್ನೋದನ್ನ ತರ್ತಾ ಇದೆ. ಸೊ ಇದೊಂದು ಒಳ್ಳೆ ಅಪ್ಡೇಟ್ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿರೋ ಪ್ರತಿಯೊಬ್ಬರು ಹಾಕೊಂಡ್ರೆ ಅದ್ರ ಸುತ್ತಮುತ್ತ ಇರೋ ಪ್ರತಿಯೊಬ್ಬರಿಗೂ ಒಂದು ಅಲರ್ಟ್ ಅನ್ನೋದು ಬರುತ್ತೆ. ಸೊ ಹಾಗೆ ಎಲ್ಲರೂ ಸೇಫ್ ಆಗಿರ್ಬೋದು. ಅದಷ್ಟೇ ಅಲ್ಲದೆ ಗವರ್ಮೆಂಟ್ ಒಂದು ಯೋಚನೆ ಸಹ ಮಾಡ್ತಿದೆ, ಇನ್ ಮುಂದೆ ಬರೋ ಅಂತ ಎಲ್ಲ ಮೊಬೈಲ್ಸ್ ಅಲ್ಲೂ ಬೈ ಡಿಫಾಲ್ಟ್ ಆಗಿ ಆರೋಗ್ಯ ಸೇತು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕು ಅಂತ. ಸೊ ಇದೊಂದು ವಂಡರ್ಫುಲ್ ಇನಿಷಿಯೇಟಿವ್ ಅಂತ ಹೇಳ್ಬೋದು ಸೆಂಟ್ರಲ್ ಗವರ್ಮೆಂಟ್ ಕಡೆಯಿಂದ ಹೆಲ್ತ್ ಸಂಬಂಧಪಟ್ಟಿರೋದ್ರಲ್ಲಿ. ನೀವು ಇಲ್ಲಿವರೆಗೂ ಆರೋಗ್ಯ ಸೇತು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದೀನಿ ಯಾವ ರೀತಿ ಅದನ್ನು ಉಪಯೋಗಿಸೋದು ಅಂತ, ಅದರ ಲಿಂಕ್ ಅನ್ನ ಐ ಕಾರ್ಡ್ ಅಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ನೀವು ಅಲ್ಲಿಂದ ನೋಡಬಹುದಾಗುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದು ರಿಲಯನ್ಸ್ ಜಿಯೋಗೆ ಸಂಬಂಧಪಟ್ಟಿರೋದು. ರಿಲಯನ್ಸ್ ಜಿಯೋ ಸ್ಟಾರ್ಟ್ ಆಗಿ 5-6 years ಆಗ್ತಾ ಇದೆ. ಅಷ್ಟರೊಳಗಡೆ ರಿಲಯನ್ಸ್ ಗೆ 38.9 crore ಅಷ್ಟು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಅಂದ್ರೆ ಅಷ್ಟು ಜನ ರಿಲಯನ್ಸ್ ಜಿಯೋ ನ ಯೂಸ್ ಮಾಡ್ತಾ ಇದ್ದಾರೆ. ಒಂದೇ ವರ್ಷದಲ್ಲಿ 8 crore ಜನ ರಿಲಯನ್ಸ್ ನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಇನ್ನೂ ಡೀಟೇಲ್ ಅಲ್ಲಿ ಹೋಗ್ಬೇಕಂದ್ರೆ ಲಾಸ್ಟ್ ಒಂದು ಕ್ವಾರ್ಟರ್ ಅಲ್ಲಿ ಅಂದ್ರೆ 3 ತಿಂಗಳೊಳಗಡೆ 1.75 crore ಅಷ್ಟು ಜನ ಹೊಸದಾಗಿ ಸಬ್ಸ್ಕ್ರೈಬರ್ ಅನ್ನೋದು ಆಡ್ ಆಗ್ತಿದ್ದಾರೆ. ದೇಶದಲ್ಲಿರೋ 130 crore ಇಲ್ಲಿ 38-39 crore ಅಷ್ಟು ಜನ ರಿಲಯನ್ಸ್ ಜಿಯೋ ನ ಯೂಸ್ ಮಾಡ್ತಿದ್ದಾರೆ. ನೋಡಿ ರಿಲಯನ್ಸ್ ಜಿಯೋ ಬೆಳೆದು ಬಂದಂತಹ ರೀತಿ. ನೆಕ್ಸ್ಟ್ ನ್ಯೂಸ್ ಸಹ ರಿಲಯನ್ಸ್ ಜಿಯೋಗೆ ಸಂಬಂಧಪಟ್ಟಿರೋದು. ರಿಲಯನ್ಸ್ ಜಿಯೋ ಒಂದು ವಿಡಿಯೋ ಕಾನ್ಫರೆನ್ಸ್ ಅಪ್ಲಿಕೇಶನ್ ನ ರಿಲೀಸ್ ಮಾಡಿದ್ದಾರೆ, ಜಿಯೋ ಮೀಟ್ ಅಂತ. ಇದು ನಿಮಗೆ ಪ್ಲೇಸ್ಟೋರ್ ಅಲ್ಲಿ ಸಿಗುತ್ತೆ. ಯಾವ ರೀತಿ ಝೂಮು ಟೀಮ್ಸ್ ಎಲ್ಲ ಇದೆಯಲ್ಲ ಅದೇ ರೀತಿ ಇದೊಂದು ವಿಡಿಯೋ ಕಾನ್ಫರೆನ್ಸ್ ಅಪ್ಲಿಕೇಶನ್ ಆಗಿರುತ್ತೆ. ಸೊ ನಾವು ಅನ್ಕೊಂತಿದ್ವಿ ಇನ್ನು ಜಿಯೋ ಕಡೆಯಿಂದ ಯಾವುದೇ ಒಂದು ವಿಡಿಯೋ ಕಾನ್ಫರೆನ್ಸ್ ನ ಅಪ್ಲಿಕೇಶನ್ ಬಂದಿಲ್ಲ ಅಂತ. ಸೊ ಈಗ ಅದು ರೆಡಿ ಇದೆ, ನೀವು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಅಥವಾ ನಿಮ್ಮ ಮನೆಯವ್ರ ಜೊತೆ ಈಗ ವಿಡಿಯೋ ಕಾನ್ಫರೆನ್ಸ್ ನ ಮಾಡಬಹುದಾಗುತ್ತೆ ಜಿಯೋ ಮೀಟ್ ಅನ್ನೋ ಒಂದು ಅಪ್ಲಿಕೇಶನ್ ಇಂದ. ನೆಕ್ಸ್ಟ್ ನ್ಯೂಸ್ ಬಂದು ವಾಟ್ಸ್ಆಪ್ ಗೆ ಸಂಬಂಧಪಟ್ಟಿರೋದು. ನಮ್ಮೆಲ್ಲರಿಗೂ ಗೊತ್ತಿದೆ ಒಂದೇ ಮೊಬೈಲ್ ಅಲ್ಲಿ ನಾವು 2 WhatsApp ನ ಯೂಸ್ ಮಾಡಬಹುದು, ಬಟ್ ಒಂದ್ ನಂಬರ್ ಅಲ್ಲಿ 2 WhatsApp ನ ಯೂಸ್ ಮಾಡಕ್ಕೆ ಆಗ್ತಿದ್ದಿಲ್ಲ. ಈಗ ತರ್ತಿರೋ ಅಪ್ಡೇಟ್ ಅಲ್ಲಿ ನಿಮ್ಮ ಹತ್ರ ಒಂದ್ ನಂಬರ್ ಇದ್ರೆ ಸಾಕು, ನೀವು 2 mobile ಅಲ್ಲಿ ಅದೇ ನಂಬರ್ ಅಲ್ಲಿ ವಾಟ್ಸ್ಆಪ್ ನ ಯೂಸ್ ಮಾಡಬಹುದು. ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಎಲ್ಲಾ ಒಂದು ಯೂಸರ್ಸ್ಗೂ ಇಂಪ್ಲಿಮೆಂಟ್ ಅನ್ನೋದಾಗುತ್ತೆ. ಸದ್ಯಕ್ಕೆ ಬೀಟಾ ಯೂಸರ್ಸ್ ಅಲ್ಲಿ ರನ್ ಮಾಡ್ತಿದ್ದಾರೆ. ಆದಷ್ಟು ಬೇಗ ನಿಮಗೂ ಸಿಗುತ್ತೆ. ನಿಮ್ಮ ಹತ್ರ ಒಂದ್ ನಂಬರ್ ಇಟ್ಕೊಂಡು ನೀವು 2 mobile ಅಲ್ಲಿ ವಾಟ್ಸ್ಆಪ್ ನ ಯೂಸ್ ಮಾಡಬಹುದಾಗುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದು ಶಾಮಿ ಮೊಬೈಲ್ಸ್ ಗೆ ಸಂಬಂಧಪಟ್ಟಿರುವಂತದ್ದು. ಫೋರ್ಬ್ಸ್ ಅನ್ನೋ ಒಂದು ಪಾಪ್ಯುಲರ್ ವೆಬ್ಸೈಟ್ ಒಂದು ಪೋಸ್ಟ್ ನ ರಿಲೀಸ್ ಮಾಡಿದ್ರು ಲಾಸ್ಟ್ ವೀಕ್ ಅಲ್ಲಿ. ಅದೇನಪ್ಪ ಅಂದ್ರೆ ಶಾಮಿ ಮೊಬೈಲ್ಸ್ ನ ಯಾರ್ಯಾರು ಯೂಸ್ ಮಾಡ್ತಾರೆ ಅಂತವರ ಡೇಟಾ ಅನ್ನೋದು ಸೇಫ್ ಇಲ್ಲ ಅಂತ. ಅಂದ್ರೆ ನೀವು ಶಾಮಿ ಮೊಬೈಲ್ಸ್ ಅಲ್ಲಿ ಯೂಸ್ ಮಾಡುವಾಗ ಎಸ್ಪೆಷಲಿ ಅದರ ಒಂದು ಬ್ರೌಸರ್ಸ್ ಅಲ್ಲಿ ನೀವೇನಾದ್ರೂ ಡೇಟಾ ಎಂಟರ್ ಮಾಡಿದ್ದಾದ್ರೆ ಆ ಡೇಟಾನ ಪೂರ್ತಿ ತಗೊಂಡವರು ಚೈನಾ ಮತ್ತೆ ಸಿಂಗಾಪುರ್ ಅಂತ ಕಡೆ ಅದನ್ನ ಮಾರ್ತಿದ್ದಾರೆ ಅಂತ ಒಂದು ಪಬ್ಲಿಷ್ ಅನ್ನೋದನ್ನ ಮಾಡಿದ್ರು. ಅದಕ್ಕೆ MI ಇಂಡಿಯಾ CEO ಆಗಿರುವಂತ ಮನು ಕುಮಾರ್ ಜೈನ್ ಒಂದು ವಿಡಿಯೋ ಮಾಡಿ ವಾಪಸ್ ಆನ್ಸರ್ ಮಾಡಿದ್ದಾರೆ. ನಾವು ಯಾವುದೇ ರೀತಿಯ ಒಂದು ಪ್ರೈವೇಸಿನ ಬ್ರೇಕ್ ಮಾಡ್ತಾ ಇಲ್ಲ, ಯಾರ್ದು ಡೇಟಾನ ಕಲೆಕ್ಟ್ ಮಾಡ್ಕೊಂತಿಲ್ಲ. ಯಾವ ರೀತಿ ಮೋಜಿಲ್ಲಾ ಅದೇ ರೀತಿ ಗೂಗಲ್ ನ ಒಂದು ಕ್ರೋಮ್ ಇದೆ ಅದರಲ್ಲಿ ಎಷ್ಟು ಡೇಟಾ ಕಲೆಕ್ಟ್ ಮಾಡ್ಕೊಂತಾರೆ ನಾವು ಸಹ ಅಷ್ಟೇ ಮಾಡ್ಕೊಂತ ಇದೀವಿ. ಅದು ಬಿಟ್ಟರೆ ಯಾವುದೇ ರೀತಿಯ ಅಡಿಷನಲ್ ಇನ್ಫಾರ್ಮೇಶನ್ ನಾವು
ಕದೀತಿಲ್ಲ ಅಂತ ಅವರು ಸಹ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಇಂಡಿಯಾದಲ್ಲಿ ಬಹಳಷ್ಟು ಜನ ಶಾಮಿ ಮೊಬೈಲ್ಸ್ ಯೂಸ್ ಮಾಡ್ತಿರೋದ್ರಿಂದ ಇದೊಂದು ಸೀರಿಯಸ್ ಇಶ್ಯೂ ಆಗಿತ್ತು. ಬಟ್ ಈಗ ಸದ್ಯಕ್ಕೆ ಅದು ಸಾಲ್ವ್ ಆಗಿದೆ. ನೆಕ್ಸ್ಟ್ ನ್ಯೂಸ್ ಬಂದು ಟಿಕ್ಟಾಕ್ ಗೆ ಸಂಬಂಧಪಟ್ಟಿರೋದು. ಟಿಕ್ಟಾಕ್ ಈಗ 2 ಬಿಲಿಯನ್ ಡೌನ್ಲೋಡ್ಸ್ ನ ಕಂಪ್ಲೀಟ್ ಮಾಡ್ಕೊಂಡಿದೆ. ಈ ಲಾಕ್ ಡೌನ್ ಟೈಮ್ ಅಲ್ಲಿ ಬಹಳಷ್ಟು ಜನ ಟಿಕ್ಟಾಕ್ ನ ಯೂಸ್ ಮಾಡಿ ಅದರ ಡೌನ್ಲೋಡ್ ಸಂಖ್ಯೆ ಜಾಸ್ತಿ ಆಗಿ ಅದು ಈಗ 2 ಬಿಲಿಯನ್ಸ್ ಗೆ ಸೇರಿದೆ. ಇದೊಂದು ಚೈನೀಸ್ ಕಂಪನಿ ಆಗಿರುತ್ತೆ. ಇದರಲ್ಲಿ ಇಂಡಿಯನ್ಸ್ 60 ಕೋಟಿ ಜನ ಟಿಕ್ಟಾಕ್ ನ ಡೌನ್ಲೋಡ್ ಮಾಡ್ಕೊಂಡು ಉಪಯೋಗಿಸ್ತಾ ಇದ್ದಾರೆ. ನೋಡಿ ಟಿಕ್ಟಾಕ್ ಅನ್ನೋದು ಯಾವ ಲೆವೆಲ್ ಗೆ ಒಂದು ಪ್ರಭಾವ ಅನ್ನೋದನ್ನ ಬೀರಿದೆ ಇಂಡಿಯಾದಲ್ಲಿ. ಸೊ ನಿಮಗೆ ಟಿಕ್ಟಾಕ್ ಬಗ್ಗೆ ಏನ್ ಅನ್ಸುತ್ತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೆಕ್ಸ್ಟ್ ನ್ಯೂಸ್ ಬಂದು ಗೂಗಲ್ ಗೆ ಸಂಬಂಧಪಟ್ಟಿರೋದು. ಗೂಗಲ್ ಮೀಟ್ ಅನ್ನೋ ಒಂದು ಅಪ್ಲಿಕೇಶನ್ ಇದೆ. ಇದು ವಿಡಿಯೋ ಕಾನ್ಫರೆನ್ಸ್ ಅಪ್ಲಿಕೇಶನ್. ಈಗ ಇದನ್ನ ಗೂಗಲ್ ನವರು ಫ್ರೀ ಮಾಡಿದ್ದಾರೆ. ಯಾರು ಬೇಕಾದ್ರೂ ಇದನ್ನ ಯೂಸ್ ಮಾಡಬಹುದು. ಯಾವ ರೀತಿ ಝೂಮ್ ಮತ್ತೆ ಟೀಮ್ಸ್ ನ ಯೂಸ್ ಮಾಡ್ತೀವಿ ಅದೇ ರೀತಿ. ಇಷ್ಟು ದಿನ ಇದು ಪೇಯ್ಡ್ ವರ್ಷನ್ ಅಲ್ಲಿ ಇತ್ತು. ಯಾರಾದ್ರೂ ಎಜುಕೇಶನಲ್ ಪರ್ಪಸ್ ಗೆ ಅಥವಾ ಬಿಸ್ನೆಸ್ ಪರ್ಪಸ್ ಗೆ ಇದನ್ನ ತಗೋಬೇಕಾಯ್ತು. ಈಗ ಇದನ್ನ ಕಂಪ್ಲೀಟ್ ಫ್ರೀ ಮಾಡಿದ್ದಾರೆ. ಯಾರು ಬೇಕಾದ್ರೆ ಈಗ ಗೂಗಲ್ ಮೀಟ್ ಅಪ್ಲಿಕೇಶನ್ ನ ಡೌನ್ಲೋಡ್ ಮಾಡಿ ಯೂಸ್ ಮಾಡಬಹುದಾಗುತ್ತೆ. ನೆಕ್ಸ್ಟ್ ನ್ಯೂಸ್ ಬಂದು ಅಮೆಝಾನ್ ಗೆ ಸಂಬಂಧಪಟ್ಟಿರೋದು. ಈಗ ನಾವು ಲಾಕ್ಡೌನ್ ಅಲ್ಲಿ ಇರೋದ್ರಿಂದ ಬಹಳಷ್ಟು ಜನ ಹತ್ರ ದುಡ್ಡಿರಲ್ಲ ಏನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೆ. ಸೊ ಅದಕ್ಕೆ ಅಮೆಝಾನ್ ಇಂದ ಒಂದು ಹೊಸ ಫ್ಯೂಚರ್ ಅನ್ನು ತಂದಿದ್ದಾರೆ, ಅಮೆಝಾನ್ ಪೇ ಲೇಟರ್ ಅಂತ. ನೀವೀಗ ಏನಾದ್ರೂ ಅಮೆಝಾನ್ ಅಲ್ಲಿ ಪರ್ಚೇಸ್ ಮಾಡಬಹುದು. ನೀವು ಅದರ ಅಮೌಂಟ್ ನ ನಿಧಾನಕ್ಕೆ ಕಟ್ಟಬಹುದಾಗುತ್ತೆ. ಅಂದ್ರೆ ಈ ಮೈಕ್ರೋ ಫೈನಾನ್ಸ್ ತರ ಇವರು ಸಹ ಒಂದು ಅಮೆಝಾನ್ ಪೇ ಲೇಟರ್ ಅನ್ನೋ ಒಂದು ಆಪ್ಷನ್ ನ ತಂದಿದ್ದಾರೆ. ನೆಕ್ಸ್ಟ್ ನ್ಯೂಸ್ ಬಂದು ವಾಟ್ಸ್ಆಪ್ ಗೆ ಸಂಬಂಧಪಟ್ಟಿರೋದು. ಯಾವ ರೀತಿ ಅಮೆಝಾನ್ ಪೇ ಲೇಟರ್ ಅನ್ನೋ ಒಂದು ಆಪ್ಷನ್ ಅಮೆಝಾನ್ ಅಲ್ಲಿ ತಂದಿದ್ದಾರೆ, ಅದೇ ರೀತಿ ಈಗ ವಾಟ್ಸ್ಆಪ್ ಪೇಮೆಂಟ್ಸ್ ಅಲ್ಲಿ ಅವರು ಸಹ ಈ ಒಂದು ಮೈಕ್ರೋ ಫೈನಾನ್ಸ್ ಯೂಸ್ ಮಾಡೋದ್ರ ಮೂಲಕ ಸಣ್ಣ ಅಮೌಂಟ್ ನ ಸಾಲವಾಗಿ ಕೊಡ್ತಾರೆ. ಅದನ್ನ ಯಾರಾದ್ರೂ ಕಷ್ಟದಲ್ಲಿದ್ದರೂ ಉಪಯೋಗಿಸ್ಕೋಬಹುದಾಗುತ್ತೆ. ಅದ್ರ ಜೊತೆಯಲ್ಲಿ ಇನ್ನೊಂದು ಬಂದಿರೋ ಅಪ್ಡೇಟ್ ಏನಪ್ಪ ಅಂದ್ರೆ ವಾಟ್ಸ್ಆಪ್ ಇಂದ. ಈಗ ನೀವು ಇತ್ತೀಚೆಗೆ ಅಬ್ಸರ್ವ್ ಮಾಡಿರ್ಬೋದು, ನಾವು ಯಾವ್ದಾದ್ರು ಒಂದು ಫಾರ್ವರ್ಡ್ ಮೆಸೇಜ್ ನ ಕೇವಲ ಒಬ್ರಿಗೆ ಮಾತ್ರ ನಾವು ಫಾರ್ವರ್ಡ್ ಮಾಡಬಹುದಿತ್ತು. ಅದರಿಂದಾಗಿ ಫಾರ್ವರ್ಡ್ ಮೆಸೇಜ್ ನ ಪರ್ಸೆಂಟೇಜ್ 70% ಅಷ್ಟು ಡೌನ್ ಆಗಿದೆ ಅಂತೆ. ಸೊ ಇದರಿಂದ ಬಹಳಷ್ಟು ಸ್ಪ್ಯಾಮ್ ಮೆಸೇಜಸ್ ಇರ್ಬೋದು ಅಥವಾ ಅನ್ವಾಂಟೆಡ್ ಮೆಸೇಜಸ್ ಇರ್ಬೋದು ಕ್ಲಿಯರ್ ಆಗಿದೆ. ಸೊ 70% ಅಷ್ಟು ವಾಟ್ಸ್ಆಪ್ ಫಾರ್ವರ್ಡ್ ಮೆಸೇಜ್ ಅನ್ನೋದು ಕಡಿಮೆ ಆಗಿದೆ. ನೆಕ್ಸ್ಟ್ ನ್ಯೂಸ್ ಬಂದು ರಿಯಲ್ಮಿಗೆ ಸಂಬಂಧಪಟ್ಟಿರೋದು. ರಿಯಲ್ಮಿ ಲಾಂಚ್ ಆಗಿ 2 ವರ್ಷ ಆಗಿದೆ. ಅಷ್ಟರೊಳಗಡೆ ಅದು ಇಂಡಿಯಾದಲ್ಲಿ 2.1 ಕ್ರೋರ್ ಅಷ್ಟು ಸಬ್ಸ್ಕ್ರೈಬರ್ಸ್ ನ ಹೊಂದಿದೆ. ಅಂದ್ರೆ 2.1 ಕೋಟಿಯಷ್ಟು ಜನ ರಿಯಲ್ಮಿ ನ ಯೂಸ್ ಮಾಡ್ತಾ ಇದ್ದಾರೆ. ಈ 2 ವರ್ಷದಲ್ಲಿ ಗ್ರೇಟ್ ಅಚೀವ್ಮೆಂಟ್ ಅಂತ ಹೇಳ್ಬೋದು. ಇಷ್ಟೆಲ್ಲ ಕಾಂಪಿಟೇಷನ್ ಇದ್ರು ಸಹ ರಿಯಲ್ಮಿ ಅನ್ನೋದು ಈ ಲೆವೆಲ್ ಗೆ ರೀಚ್ ಆಗಿರೋದು. ಇದ್ರ ಜೊತೆಯಲ್ಲಿ ರಿಯಲ್ಮಿಯ ಸ್ಮಾರ್ಟ್ ವಾಚ್ ನ ಇಮೇಜಸ್ ಅನ್ನೋದು ಇಂಟರ್ನೆಟ್ ಅಲ್ಲಿ ಓಡಾಡ್ತಾ ಇದೆ. ಸೊ ಇದು ನಮ್ಗೆ 5 ಕಲರ್ ಅಲ್ಲಿ ಸಿಗುತ್ತೆ. 1.4 ಇಂಚ್ LCD ಸ್ಕ್ರೀನ್ ಇರುತ್ತೆ. ಇದು ಆಕ್ಸಿಜನ್ ಮೆಜರ್ ಸಹ ಮಾಡುತ್ತೆ. ಅದ್ರ ಜೊತೆ ಬೇರೆ ಏನು ಸ್ಮಾರ್ಟ್ ವಾಚ್ ಅಲ್ಲಿ ಇರುತ್ತೆ ಅಷ್ಟು ಮೋಡ್ಸ್ ಅನ್ನೋದು ಈ ಒಂದು ರಿಯಲ್ಮಿ ವಾಚ್ ಅಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಫ್ರೆಂಡ್ಸ್, ಇದು ಇಷ್ಟ ಆಗಿತ್ತು ಈ ವಾರದ ಇಂಪಾರ್ಟೆಂಟ್ ಟೆಕ್ ಅಪ್ಡೇಟ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದ್ ಮರಿಬೇಡಿ. ತಪ್ಪದೆ ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಫ್ರೆಂಡ್ ಜೊತೆ ಇದನ್ನ ವಾಟ್ಸ್ಆಪ್ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗ ರಿಪ್ಲೈ ಮಾಡಕ್ ರೆಡಿ ಇರ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಟೇಕ್ ಕೇರ್. ಬಾಯ್.